ನನ್ನ ಹೆಂಡತಿ ಮಾಡ್ತಾಳೆ ಇವತ್ತು ಕುರಿ ಸಾರು. ಅವಳು ಸಾರನಾಗ ಉಪ್ಪು ಖಾರ ಹುಳಿ ಬಲು ಜೋರು. ನನ್ನ ಹೆಂಡತಿ ಮಾಡ್ತಾಳೆ ಕುರಿ ಸಾರು. ಬೈನ ಕುಡ್ಕೊಂಬತ್ತಿ ನಾನು ಒಂದು ಬೀರು. ಸುಶೀಲೆ, ಇವತ್ತು ಬಾಡ್ತಾ ಇದ್ದೀನಿ ಕುರಿ ಬಾಡ. ಒಗ್ಗರ್ನೆ ಬಲು ಜೋರಾಗಿ ಹಾಕಿ ಮೆಣಸು ಬೆಳ್ಳುಳ್ಳಿ ಖಾರ ಹರಿದು ಉಳ್ಳಿಗೆಡ್ಡೆ ಬೆಳ್ಳುಳ್ಳಿ ಜಾಸ್ತಿ ಜಜ್ಜಾಕಿ ಗರಂ ಮಸಾಲೆ ರುಬ್ಬಾಕಿ ಹೆಂಗೆ ಮಾಡಬೇಕು ಅಂದರೆ ಬಾಯಿಗೆ ಕೆಂಡ್ರೆ ಖಾರ ಹೋಗ್ಬೇಕು. ಇಕ್ಕೆ ಇನ್ನೊಂದು ಅರ್ಧ ಮುದ್ದೆ ನಾನು ಬೇಕೆ ಹೊರ್ತು ಇವತ್ತು ಹೆಂಗಿರ್ಬೇಕು ಅಂದ್ರೆ ಹಂಗಿರ್ಬೇಕು. ನನ್ನ ಹೆಂಡತಿ ಮಾಡ್ತಾಳೆ ಕುರಿ ಸಾರು. ಅವಳು ಮಾಡೋ ಸಾರಿನಾಗ ಉಪ್ಪು ಖಾರ ಹುಳಿ ಬಲು ಜೋರು. ನನ್ನ ಹೆಂಡತಿ ಮಾಡ್ತಾಳೆ ಕುರಿ ಸಾರು. ಬೈನಾಗ ಹಾಕ್ಯಂಬತ್ತಿ ನಾನೊಂದು ಹೆಚ್ಚಾಗಿ ಬೀರು. ಓಹೋ, ಏನ್ಲ ಸೀನಾ ಇವತ್ತು ಬಲು ಖುಷಿಯಾಗಿದ್ಯಾ? ಯಾತ ಕೈಯ ಕರೆ ಕವರ್ ಬೇರೆ ಹಿಡ್ಕೊಂಡಿದ್ಯಾ? ಏನೋ ಮಾಂಸ ಗಿಂಸ ತಾಣಕ್ಕಿದ್ದೇನೋ? ಬಾಡು ಗಿಡು ಜೋರಾಗಿ ತಗೊಂಡೋಗಿ ಇವತ್ತು ಬಾಡಿನ ಶುರು ಮಾಡಿಸ್ತೀಯೇನಪ್ಪ? ಯಾತ ಜೋರಾಗಿ ಹಾಡು ಹೇಳ್ತಿದ್ದೆ? ನನ್ನ ಹೆಂಡತಿ ಮಾಡ್ತಾಳೆ ಬಲು ಸಾರು ಅಂತ ಏನಮ್ಮ ಹೇಳ್ತಿದ್ದೆ? ಏನ ಕೈಯಗಳದು ಸೀನಾ ಅದು? ತೊಣಸಜ್ಜಿ ಸುಮ್ಮನಿರ್ಬೇಕು, ಬಲು ಕೇಳಂಗಿಲ್ಲ. ಇವತ್ತು ನಮ್ಮ ಮನೆಗೆ ಕುರಿ ಸಾರು, ಬೇಕಾದ್ರೆ ಬೈನಿಂದ ಕುಂಬಾಕ ಬಾ. ನನ್ನ ಹೆಂಡತಿ ಮಾಡ್ತಾಳೆ ಕುರಿ ಸಾರು. ಇನ್ನೊಂದು ಕ್ಷಣ ಬಿಟ್ಟು ಹೋಗಿ ಹಾಕ್ಯಂಬತ್ತೀನಿ ಒಂದು ಬೀರು. ಅರ್ಧ ಜನ ಜೈ ಕುರಿ ಸಾರು ಮಾಡ್ತೈತಿ. ನಮ್ಮಮ್ಮಯ್ಯ ಕುರಿ ಸಾರು ಮಾಡೋದು ಊರು ತುಂಬ ಘಮ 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 ಅಂತ ಐದು ಕಣೆ ಜೈ. ಗೊತ್ತೇ ನಿನಗೆ? ಪುಟ್ರಂಗಜ್ಜಿ ಸಾರು ಅಂದರೆ ಕೇರ್ಗೆಲ್ಲ ಖುಷಿ, ಕೇರ್ಗೆಲ್ಲ ಗಮಲು ಕಣಜ್ಜಿ. ಎಲ್ಲರೂ ಪುಟ್ರಂಗಜ್ಜಿ ಮನೆಗೆ ಬಾಡಿನ ಶ್ರೀ ಹೋತು ಅಂತನ ಎಲ್ಲರಿಗೂ ಗೊತ್ತಾಗಬೇಕು. ನಮ್ಮಮ್ಮ ಒಗ್ಗರಣೆ ಹಾಕ್ತಿದ್ರಿ, ಅದ್ರಾಗೂ ಇವತ್ತು ನಮ್ಮ ಮನೆಗೆ ಬಾಡಿನ ಹೆಸರು ಕೇಳಬೇಕು ನೀನು. ಅಮ್ಮ ಪುಟ್ರಂಗಮ್ಮ ಬಾಡ್ತೀವಿ ಕಣಮ್ಮ, ಮೆಣಸು ಬೆಳ್ಳುಳ್ಳಿ ಖಾರ ಅರಿಯಮ್ಮ ರಪ್ಪನ ಅಮ್ಮ ಸುಶೀಲೆ ಇಬ್ಬರು ಸೇರ್ಕೊಂಡು ಇವತ್ತು ಅಡುಗೆ ಮಾಡ್ತಾರೆ ಅಷ್ಟೇನ. ತೊಣಸಜ್ಜಿ ಆಮೇಲೆ ಬೈಗಿಲ್ಕಿ ನಮ್ಮಂತಕ್ಕೆ ಉಂಬಾಕುವ ಕುರಿ ಸಾರು ಇವತ್ತು ನಮ್ಮ ಮನೆಗೆ ಬಾಡ್ ತಗೊಂಡೋಗ್ತಾ ಇದ್ದೀನಿ. ಅಲ್ಕಂಡ್ಲ ಪಾಪ ಸೀನಾ, ಈ ಬಾಡು ಎಲ್ಲಿ ಸಿಕ್ತಲ್ಲ ನಿನಗೆ? ಕುರಿ ಬಾಡು ಊರಾಗ ಯಾರನ್ನ ಕೊಯ್ಗಿದ್ದಿದ್ರೆ ನನಗೂ ಯಾಕ ಬಾಯಿ ಕೆಟ್ಟಂಗಾಯಿತು. ನಾನು ಒಂದು ಗುಡ್ಡೆ ಹೇಳ್ತಿದ್ದೆ, ಇನ್ನೂ ಐತನ ಬಾಡು? ಎಲ್ಲಿ ಯಾರು ಕೊಯ್ದಿದ್ದಾರೆ ಕುರಿನ? ತೊಣಸಜ್ಜಿ ಯಾರು ಏನು ಕುರಿ ಕೊಯ್ದಿಲ್ಲ. ಅದೇ ನಮ್ಮ ಪರಮೇಶಜ್ಜಿ ಇದನ್ನಲ್ಲ, ಪರಮೇಶ್ ಇದೊಂದು ಕುರಿ ಒಟ್ಟೊಬ್ರು ಬಂದು ಸೊತ್ತೋಗ್ಬಿಟ್ಟಿತ್ತು. ಅವರು ಅಣ್ಣ ತಮ್ಮದಿರು 4-5 ಜನ ಸೇರ್ಕೊಂಡು ಕೊಯ್ಕೊಂಡಿದ್ರು. ನಾನು ಹಂಗೆ ಹೋಗಿ ಇಲ್ಲೊಂದು ಗುಡ್ಡೆ ಕೊಡ್ರಲ್ಲ ಅಂತ ಇಸ್ಕೊಂಬಂದೆ. ಅವನೇನು ಊರು ತುಂಬ ಏನು ಯಾರಿಗೂ ಮಾರ್ತಿಲ್ಲ. ನಾನು ಗೌಡ್ರು ಸೇರ್ಕೊಂಡು ಏನೋ ಒಂದು ಗಾಳಿ ಗಂಟ್ಲು ಮಾಡಿ ಇಸ್ಕೊಂಬಂದಿದ್ದೀವಿ. ಬಾಡವೂ ಇಲ್ಲ, ಯಾತು ಇಲ್ಲ. ಒಂದು ಕೆಲಸ ಮಾಡು, ಬೈನಾಗ ಮರಿದಂಗೆ ಬಮ್ಮಂತ ಕುಂಡೋಗಿವಂತಿ ಮರಿಬೇಡ ಕಣಜ್ಜಿ. ಏನೋ ತುತ್ತ ಬತ್ತ ಇದ್ದಿದ್ದು ಹೆಂಗೆ ಉಂಡೋಯಿಂತೆ. ಒಂದೇ ಒಂದು ಗುಡ್ಡೆ ತಂದಿದ್ದೀನಿ, ಏನು ಯಾರಿಗೂ ಹೇಳ್ಬೇಡ. ನಾನು ನಮ್ಮಪ್ಪಯ್ಯ ನಮ್ಮಮ್ಮಯ್ಯ ನನ್ನ ಮಗ ಮಂಜ ನಾನು ಹೇಳ್ತಿ ಈ ಜನ ನಾವು ಉಂಬೋದು. ಅದ್ರಾಗ ನೀನು ಒಂದು ತುತ್ತು ಉಂಡೋಯಿಂತ ಬಾ. ಅದು ಹೆಂಗೆ ಹೇಳ್ತಾರಲ್ಲ, ಉಂಬ ತುತ್ತಿನ ಮೇಲೆ ಯಾರ್ಯಾರು ಹೆಸರು ಬರ್ದೈತೆ ಯಾರ ಕಂಡಿರೋರು ಬರ ಜೈ ಉಂಡೋಗಿವಿಂತಿ ಮರಿಬೇಡ. ನಾವೇನು ಅನ್ಕೊಂಬಲ್ಲ ಪಾಪ, ನೀನು ಬೇರೆ ಬಾಯಿ ಕೆಟ್ಟೈತಿ ಅಂತೀಯ. ಬಾ ಮಂತಕ್ಕೆ ಬಾ ಉಂಡೋಯಿಂತಿ. ಯಪ್ಪ ನೀನು ಹಿಂಗೆ ತೂರ ಆಡ್ಕೊಂಡು ಕುಡಿದು ಒದ್ದಾಡ್ಕೊಂಡು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಮಂತಕ್ಕೆ ಹೋಗೋ ಓಟಕ್ಕೆ ಆ ಬಾಡಿಗೆ ಅದು ಯೋಟ್ ಮಣ್ಣು ಮೆತ್ಕೊಂಡಿರ್ತತೆ ಏನೋ. ಒಂದಿಟ ಶುದ್ಧವಾಗಿ ತಗೊಂಡೋಗು, ನಿಮ್ಮ ಅಮ್ಮನ ಕೈ ಕೊಡು, ಪುಟ್ರಂಗಜ್ಜಿ ಕೈಗೆ ಚಂದಕ್ಕೆ ಮಾಡಿಕ್ತೈತಿ ಉಂಬಿವಿಂತಿ. ಹೋಗಿ ಮಂತಕ್ಕೆ ಹೋಗು. ನಾನು ಬೈನಾಗ ಬತ್ತೀನೋ ಇಲ್ವೋ ಗೊತ್ತಿಲ್ಲ. ಹೋಗಪ್ಪಯ್ಯ, ನೀವೇನ ಚಂದಕ್ಕೆ ಮಾಡ್ಕೊಂಡು ಉಣ್ಣೋಗ್ರ ಹೋಗಿ. ಇಲ್ಲ ಕಣಜ್ಜಿ, ನಾನು ಎಲ್ಲೂ ಬೀಳಲ್ಲ. ಇಲ್ಲಿಂದ ಹೋದರೆ ಸೀದಾ ಮಂತಕ್ಕೆ ಹೋಗ್ತೀನಿ. ಹಂಗಾರೆ ನೀವು ಬೈನಾಗ ಬರಲ್ವೇನು? ಯಾವುದಕ್ಕೂ ಮೊದಲೇ ಹೇಳಜ್ಜೆ, ನೀನು ಇಟ್ಟನ ಹೆಸರು ಜಾಸ್ತಿ ಕೂಸ್ತೀನಿ ಸುಶೀಲಾ ಮುಂತಾಗಿ. ಬಾಯಿ ಏನು ಕಳ್ಕೊಂಬದೇನಾಯ್ತು ಒಂದಿಟ್ಟು ಉಂಡೋಗಿಂತೆ. ತೊಣಸಜ್ಜಿ ಮರಿಬೇಡ, ನೀನು ಬರಬೇಕು. ಇಲ್ಲ ಬತ್ತೀನಿ ಹೋಗಪ್ಪಯ್ಯ, ಬತ್ತೀನಿ ಹೋಗು. ನಿಂತಾಗ ಮಾತಾಡೋಳು ಯಾರನ್ನ ತಲೆಗೆ ಲೂಜ್ ಆಗಿರ್ಬೇಕು, ಮೆಂಟ್ಲು ಮಾತಾಡ್ದಂಗೆ ಮಾತಾಡ್ತಾ ನೀನು. ಹೋಗ್ಬಾ ಸುಮ್ಮನೆ, ನಾನು ಹೋಗ್ತೀನಿ. ನಾನು ಎಲ್ಲೆಲ್ಲ ಮಾತಾಡಿಸ್ತಕೊಂಡು ನಿನ್ನ ಕತೆ ಪುರಾಣ ಎಲ್ಲ ಹೊಡ್ಕೊಂಡು ನಿಂತ್ಕೊಂತ ನೀನು. ನನಗೆ ಬದುಕೈದಾವೆ, ಹೋಗ್ತೀನಿ. ತಗೊಂಡೋಗಪ್ಪಯ್ಯ, ಬೈವಾಗಿ ಮಂತ ತಗೊಂಡೋಗಿ ಕೊಡು ಬಾಡ ಎಲ್ಲ ನಾ ಎತ್ಕಿತ್ತಾಕಿ. ಕೇಳಿಸ್ಕೊಂಡ್ರೆ ಈ ತೊಣಸಜ್ಜಿ ಮಾತನ್ನ?
ನಾನು ಬಾಡ್ ಎತ್ತಾಕ್ತೀನಂತೆ. ಏಯ್ ನನ್ನ ಜೀವೆಲ್ಲ ಬಾಡ್ನಾಗೆ ಐತೆ, ಈ ತೊಣಸಜ್ಜಿ ನೋಡ್ರಿ ಬಾಡ್ ಎತ್ತಾಕೊಂಡು ಹೋಗಿ. ಏಯ್ ತೊಣಸಿ ಹೋಗೇ ಕಂಡವ್ರು, ನಾನು ಬಾಡು ಎತ್ತಾಕೋದು ಇಲ್ಲ ಏನೂ ಇಲ್ಲ. ಅಮ್ಮ ಬರ್ತಾ ಇದ್ದೀನಿ, ಒಗ್ಗರಣೆ ಹಾಕಮ್ಮ, ಬಂದೆ. ಆಗ ನೋಡು ನನ್ನ ಹೆಂಡತಿ ಮಾಡ್ತಾ ಎಳೆ ಕುರಿ ಸಾರು, ಅವಳು ಮಾಡಿದ್ರೆ ಒಂಚೂರು ಉಪ್ಪು ಖಾರ ಹುಳಿ ಬಲು ಜೋರು. ಏಯ್ ನನ್ನ ಹೆಂಡತಿ ಮಾಡ್ತಾ ಎಳೆ ಕುರಿ ಸಾರು. ಸುಶೀಲಿ, ಏ ಸುಶೀಲಾ, ಮೈ ಡಾರ್ಲಿಂಗ್ ವೈಫ್ ಸುಶೀಲಾ, ಬಾರಮ್ಮ ಇಲ್ಲಿ. ಭಾಗ್ಯದ ಸುಶೀಲಮ್ಮ ಬಾರಮ್ಮ, ನಮ್ಮಮ್ಮ ಸುಶೀಲಮ್ಮ ನೀ ಭಾಗ್ಯದ ಸುಶೀಲಮ್ಮ ಬಾರಮ್ಮ. ಕುರಿಯ ಬಾಳನ್ನು ತಂದಿದ್ದೀನಿ, ನೀನು ಬೇಗ ಬಂದು ಒಗ್ಗರಣೆನ ಹಾಕು. ಭಾಗ್ಯದ ಸುಶೀಲಿ ಬಾರಮ್ಮ, ನಮ್ಮಮ್ಮನೆ ಮಹಾಲಕ್ಷ್ಮಿ ಭಾಗ್ಯದ ಸುಶೀಲಿ ಬಾರಮ್ಮ. ಯಾತಲ ಕವರಕ್ಕೆ ತಂದಿರೋದು ನೀನು? ಏನ ಸೀನಪ್ಪ, ನಿನ್ನೆ ಕೇಳ್ತಿರೋದು ಹೇಳು, ಏನ ಕವರಕ್ಕೆ ತಂದಿರೋದು ನೀನು? ಮಮ್ಮಿ ಫ್ರೆಶ್ ಮಟನ್ ತಂದಿದ್ದೀನಿ ಮಮ್ಮಿ, ಫ್ರೆಶ್ ಮಟನ್ ತಂದಿದ್ದೀನಿ. ಹಾಂ, ಉಪ್ಪು ಖಾರ ಹುಳಿ ಜೋರಾಗಿ ಹಾಕ್ಬಿಟ್ಟು ಹೆಂಗೆ ಮಾಡಬೇಕು ಅಂದರೆ, ಉಮ್ತಾ ಇದ್ರೆ ಕಿಕ್ಕು ಜಾಸ್ತಿ ಹೊಡಿಬೇಕು, ಹಂಗೆ ಅಡುಗೆ ಮಾಡ್ಬೇಕು ನೀನು. ಏನು ಹೇಳು, ಒಂದು ತುತ್ತು ಇಕ್ಕೊಂಡು ಒಂದು ಪೀಸ್ ಹಿಂಗೆ ಕಡಿತಾ ಇದ್ರೆ ಅಲ್ಲೆಲ್ಲ ಜುಮ್ ಅಂದ್ಬಿಟ್ಟು ಮೈಯೆಲ್ಲ ಜುಮ್ ಅನ್ಬೇಕು, ಹಂಗೆ ಕುರಿ ಸಾರು ಮಾಡಮ್ಮ. ಉಪ್ಪು ಖಾರ ಹುಳಿ ಎಲ್ಲ ಜಾಸ್ತಿ ಹಾಕಿ. ಮಮ್ಮಿ ಫ್ರೆಶ್ ಕುರಿ ಮಟನ್ ತಂದಿದ್ದೀನಿ ಮಮ್ಮಿ. ಮೆಟ್ನ ಹೋಯ್ತಿನ್ಲು ಅಪ್ಪರ್ ನನ್ನ ಮಗನೇ. ಮಮ್ಮಿ ಯಾಕೆ ಮಮ್ಮಿ ಹಿಂಗೆ ಮಾತಾಡ್ಚ? ಎಲ್ಲರ ಮನೆಗೂ ಬಾಡ ತಂದರೆ ಭಾಳ ಖುಷಿಯಾಗಿರ್ತಾರೆ, ನೀನು ಯಾಕೆ ಮಮ್ಮಿ ಮೆಟ್ಕೊಂಡು ಹೋಯ್ತೀನಿ ಅಂಶ? ನಾನೇನು ತಪ್ಪು ಮಾಡಿದೆ? ಅಯ್ಯೋ, ನೀನು ಓಟು ಬಿಟ್ಟು ಬಾಯಿಗೆ ಮಣ್ಣು ಹಾಕ. ಬಾಡು ಎಣ್ಣೆ ಅಂತ ಸಾಯ್ತಿಯಲ್ಲೋ ನಿನ್ನ ಅಬ್ರಾಡ್ಗ. ಊರು ತುಂಬ ಸಾಲ, ನಾನೊಬ್ಬ ಲೋಲ ಅಂತಾನ. ಬಾಡು ದುಡ್ಡು ಯಾರು ಕೊಟ್ರು ನಿನಗೆ? ಬಾಡ್ ತರಕ್ಕೆ ದುಡ್ಡು ಯಾರು ಕೊಟ್ರು? ಇಲ್ಲಿ ಯಾವಳ ಬಿಡುವಾಗ ಐದಳು ನಿನಗೆ ಬಾಡಿನ ಹೆಸರು ಮಾಡಿ ಕೈಕೆ ಅಂತ ಬಾಡ್ತಾ ಇದೆಯಾ? ನಾಯಿಗೆ ಹೆಸರು ಎಸಿತೀನಿ ಇವತ್ತು, ಬಾಡಿನ ಹೆಸರು ಮಾತ್ರ ಮಾಡಲ್ಲ. ಏ ಸುಶೀಲಮ್ಮ, ಸುಶೀಲಮ್ಮ ಬಾರೆ ಇಲ್ಲಿ. ಈ ಓಟು ಬಿಟ್ಟು ನನ್ನ ಮಗ ತಂದಿರೋದು ನೋಡ್ಬಾರ ಇಲ್ಲಿ, ಬಾರೆ ಹೇಳ್ರಿ ಅಪ್ಪನಿಲ್ಲಿ. ದೇವ್ರೇ ಭಗವಂತ, ಯಾತೆ ನನ್ನ ಕೈಲಿ ಆಗಲ್ಲ ಕಾಣತಿ. ಈ ಅಪ್ಪನ ಕಟ್ಕಣ್ಣ ನಾನೇ ಬರ್ಬೋರೇ ಇದೆ ಆತು. ಆ ಹುಡುಗ ನೋಡಿದ್ರೆ ಯಾಕನ ಕೆಮ್ಮು ನೆಗಡೆ ಜ್ವರ ಅಂತ ಮುಕ್ಕರಿತಾನೆ ಅಂತಂದ್ರೆ ಈ ಅಪ್ಪ ಬಾಡು ಬಳ್ಳೆ ಅಂತ ಓದ್ಕೊಂಬಂದ್ರೆ ಯಾವಳ ಕೈಲಿ ಹಾಕೈತಿ? ಹೋಗತ್ತಾಸ್ಕೆ. ಇನ್ನು ಹೋದ ವಾರ ಕೋಳಿ ತಂದು ತಿಂದಿದ್ಯಾ, ತಿರ್ಗಾರೇನ ಕುರಿ ಬಾಡು ಓದ್ಕೊಂಬ ಇದೆಯಲ್ಲ, ಯಾವಳ ಮಾಡ್ತಾಳೆ ಇಲ್ಲಿ? ಏನ್ ಬಿಟ್ಟಿ ಬಿದ್ದಾವೆ? ನಮ್ಗೇನು ಬೇರೆ ಬದುಕು ಬಾರ ಏನು ಇಲ್ವೇ? ನಿಂದು ಇದೇ ಆಗೋತು ಈ ಅಪ್ಪಂದು. ಹೋಗತ್ತಾಸ್ಕೆ. ಆತೆ ನನ್ನ ಕೈಲಾಗಲ್ಲ ಕಣತಿ. ಈ ಸಾಕ್ರಿ ಮಾಡ್ಕೊಂಡು ಯಾವಳ ಕೈಲಿ ಹಾಕೈತಿ? ನನ್ನ ಕೈಲಾಗಲ್ಲ ಅಂತ ಮಂಡ್ ಜನ್ಮ ಇದು. ಈ ನನಗೆ ಬರೋ ಸಿಟ್ಟಿಗೆ ಯಾತನ ತಗೊಂಡು ಪರಿಗಿರ್ಗೆ ತಗೊಂಡು ಹರೇ ಒಯ್ದು ಬರ ಎಂಬ ಸಿಟ್ಟು ಬರ್ತೈತಿ. ಇವನು ಮುಖ ನೋಡೋಕೆ ಸೇರಲ್ಲ ನನಗೆ, ಲೋಪರ್ ನನ್ನ ಮಗೊಂದ. ಎಣ್ಣೆ ಗೀಲ್ನ ಏನು ಮಾಡ್ತೀನಿ ಎಂಬುದೇ ಗೀತ ಗೊತ್ತಾಗಲ್ಲ. ಈ ಕೋತ್ಗೆ ಎಣ್ಣೆ ಕುಡ್ಸಲ್ಲ ಅವ ಅಂಥ ಲೋಪರ್ ನನ್ನ ಮಗ. ಅವ್ನು ಯಾವನ ಬಾಡ್ ಕೊಡ್ಸಿನಂತೆ, ಇವ್ನು ತಂದುಬಿಟ್ನಂತ ಬಾಡ. ಏನು ಅಲೆ ಗಾರ ಹತ್ತು ಬಿಟ್ಟಿದ್ ನೋಡಿ ಇವನಿಗೆ ಬಾಡ ತಿಂಬಾಕಿ. ಹೋದ ವಾರ ತಿಂದೆಲ್ಲ ಗಂಟ್ಲಿಗೆ ಹತ್ತಾನ. ಹೋದ ವಾರ ತಿಂದೆ ಅಮ್ಮ, ನನಗೆ ಹಾಕಿಸ್ಕೊಂಡು ತಿಂದೆ. ತಿರ್ಗಾಲೆ ಓದ್ಕೊಂಬ ಇದ್ದಲ್ಲ ಬಾಡ್ನ. ನಿಂದೇನು ಹೊಟ್ಟೆನ ಕನಿಗಿನ ಮಾಡಿ ಕಟ್ಟೆನ ಏನು ಬೂತ್ಕಿತಾಯಿ ಸಕ್ಕಿ ಸೇರ್ಕೊಂಡೇವೆ ನಿನ್ನ ಹೊಟ್ಟೆಕಿ. ನಿನ್ನ ಬ್ರಾಡ್ಗ ನನ್ನ ಹೊಟ್ಟೆ ಯಾಕೆ ಹುಟ್ಟದ? ನನ್ನ ಹೊಟ್ಟೆ ಉರ್ಸೋಕೆ ಒಪ್ಪರ್ ನನ್ನ ಮಗನೇ. ಓಹೋ, ಅರ್ಥವಾಯಿತು. ಅತ್ತೆ ಸೊಸೆ ಸೇರ್ಕೊಂಡು ಆ ಮುತ್ನಂತ ಮಗುನ ನೀವಿಬ್ಬರು ಈ ಥರ ದೂಷಣೆ ಮಾಡ್ತಾ ಇದ್ದೀರಲ್ಲ. ಅಮ್ಮ, ನನ್ನನ್ನು ಕ್ಷಮಿಸು ತಾಯಿ. ನಿನ್ನ ಕೈಯಿಂದ ಕುರಿ ಸಾರು ಮಾಡಿಸಿಕೊಂಡು ಉಣ್ಣಬೇಕು ಎಂದು ಆತುರೆದು ಓಡೋಡಿ ಬಂದೆನು ತಾಯಿ, ಬಾಡ್ ತಕೊಂಡು ಮಂತಕ್ಕೆ. ಆದರೆ ನೀನು ನಾಯಿ ನನ್ನ ಮಗನೇ, ಲೋಪರ್ ನನ್ನ ಮಗನೇ, ನನ್ನ ಹೊಟ್ಟೆ ಯಾಕೆ ಹುಟ್ಟದೆ, ನನ್ನ ಹೊಟ್ಟೆ ಉರಿಸ್ತೀಯ, ನಿನ್ನ ಹೊಟ್ಟೆನ ಕನ್ನಂಬೇಡಿ ಕಟ್ಟೆನೇ ಎಂಬ ಮಾತುಗಳನ್ನಾಡಿ ನನ್ನ ಹೊಟ್ಟೆನ ಚೂರಿ ಹಾಕಿ ಚುಚ್ಚಿ ನೋಯಿಸಿದೆಯಲ್ಲ ತಾಯಿ. ಅಮ್ಮ, ಇನ್ನು ಮೇಲೆ ನನ್ನ ಮನೆಗೆ ಇರಲ್ಲ, ಯಾತನ ಹೋಗ್ತೀನಿ. ನೀವಿಬ್ಬರು ಅತ್ತೆ ಸೊಸೆ ಸೇರ್ಕೊಂಡು ನನ್ನ ಈ ಥರ ಅವಮಾನ ಮಾಡ್ತಿದ್ರ. ಇಟ್ಸ್ ಟೋಟಲಿ ಇನ್ಸಲ್ಟ್ ಮೈ ಸೆಲ್ಫ್. ನನ್ನ ಇನ್ಸಲ್ಟ್ ಮಾಡಿದ್ದೀರ. ನಾನಿರಲ್ಲ ಮನೆಗೆ, ಎಲ್ಲನ ಹಾಳಾಗಿ ಹೋಗ್ತೀನಿ. ಯಾವನು ಹಾಳಾಗಿ ಹೋಗನು, ಮನೆ ಬಿಟ್ಟು ಹೋಗನು, ಹಿಂಗೆ ಊರು ತುಂಬ ಹೇಳ್ಕೊಂಡು ಹೋಗಲ್ಲ
ಮನೆ ಬಿಟ್ಟು ಹೋಗ್ತೀನಿ ಅಂತಾನ. ಇಲ್ಲಿಗೆ ಯೋಸಲಿ ಕೇಳಿದೀನಿ, ಇಸ ಕುಡಿತೀನಿ ಅಂತ ಒಂದ್ಸಲಿ ಓದಿ, ಮನೆ ಬಿಟ್ಟು ಹೋಗ್ತೀನಿ ಅಂತ ಓದಿ, ಎಲ್ಗನ ಓದಿ ನೀನು? ಹಂಗೆ ಹುಡೋಕ್ಕನೆ ಹಿಂಗೆ ಬರ್ತಾನೆ. ಎಲ್ಗನ ಓದನ ಹೋಗಲ್ಲ ಹೊರಗೆ ಅತ್ತ. ಸುಮ್ಕಿರತಿ, ಹಂಗೆ ಯಾಕೆ ಬೈತಿ ಅಪ್ಪನ್ನ? ಹೊರ್ಗೋಗು ಪರ್ಗೋಗು ಅಂತ ಎಲ್ಲ ಅನ್ಬೇಡ ನೀನು. ತಿರ್ಗಾ ಆಮೇಲೆ ಯಾತನ ಒಂದಿಗೆ ಹೆಚ್ಚು ಕಮ್ಮಿ ಆದತ್ತು, ಹಂಗೆಲ್ಲ ಅನ್ಬೇಡ, ಸುಮ್ಕಿರು ಬಿಡ್ತು ಅನ್ನು. ಈಗಳೆ ಅಮ್ಮಣ್ಣಿ, ನಿನ್ನಿಂದ ಅವನು ಅರ್ಧ ಕೆಟ್ಟ ಮೆಟ್ಟಿಡ್ದವನಿ. ಹಿಂಗೆ ಮೈ ಮೇಲೆ ಎಳ್ಕೊಂಡು ನೀನು ಅವನು ಹೋಗಿ ತೆಂಗಿ ಮರದ ಮೇಲೆ ಕುಂತಿರೋದು. ಯಾವಾಗ ಕುಡ್ದು ಬಂದಾಗ ಕ್ಯಾಕೋರ್ ಸೂಕ್ತಿ ಪರಗಿರದ ತಕೊಂಡ್ ಬಿಡ್ದಿದ್ರೆ ಬಿಟ್ಟಿರ ನೀಟತ್ಗೆ. ನೀನು ಪಾಪ ಮೈ ಮೇಲೆ ಎಳ್ಕೊಂಡು ಇವಾಗ ಯಾರ ಮಾತು ಕೇಳ್ದಂಗಾಗ್ಯವನಿ. ಅಯ್ಯ ಹೋಗ್ಲಿ ಬಿಡು, ನಾವು ಆ ಅಪ್ಪನ ಮನೆಯಿಂದ ಹೊರಗೆ ಹಾಕಿರಿ ಆ ಅಪ್ಪನ ಏನ್ ಮಾಡೋನು? ಎಸಟೇನ ಇಸ್ಕ ಬಾಡೋ ಇಸ್ಕ ಮಾಡಿಕ್ಕ, ನಿನ್ನೇನು ಮಾಡೋಕ್ಕಾಗಲ್ಲ. ಕಟ್ಕೊಂಡಿರೋ ತಪ್ಪಿಗೆ ನಾನೇ ಅನುಭವಿಸ್ತೀನಿ ಎಲ್ಲಾನು. ಐ ಲವ್ ಯು ಸುಶೀಲಾ, ಐ ಲವ್ ಯು. ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ. ಸುಶೀಲಾ, ನೀನಂದರೆ ನನಗಿಷ್ಟ ಸುಶೀಲಾ. ಯಾಕೆ ಹೇಳು? ನೋಡು, ಅಮ್ಮ ನನ್ನನ್ನು ಎಷ್ಟೇ ದ್ವೇಷ ಮಾಡಿರು, ನೀನು ಮಾತ್ರ ಹೃದಯದಲ್ಲಿ ಹಾಕಿ ಡಬ್ಬಿಲಿ ಹಾಕಿ ಮುಚ್ಚಿಟ್ಕೊಂತೀಯಲ್ಲ, ಅದೇ ನನಗಿಷ್ಟ ಆಗಿದ್ದು. ಸುಶೀಲಾ, ನಿನಗಾಗಿ ನನ್ನ ಪ್ರಾಣವನ್ನಾದರೂ ಅರ್ಪಿಸುವೆನು ಸುಶೀಲಾ. ಭಾಗ್ಯದ ಲಕ್ಷ್ಮಿ ಸುಶೀಲಾ, ನಮ್ಮನೆ ಲಕ್ಷ್ಮಿ ನೀನೇ ಸುಶೀಲಾ. ಈಗ ಒಂದು ಕೆಲಸ ಮಾಡು, ಈ ಬಾಡ್ನ ತಗೊಂಡೋಗಿ ಒಳ್ಳೆ ಬಾಡ್ನ ಶುರು ಮಾಡಬೇಕು. ಹೆಂಗೆ ಹೇಳು? ಉಪ್ಪು ಖಾರ ಹುಳಿ ಎಲ್ಲ ಕೂರುವಾಗಿ ಹಾಕಿ ಮಾಡ್ತಾಯಿದ್ರೆ ಹೆಂಗಿರ್ಬೇಕು ಅಂದ್ರೆ ಹಂಗಿರ್ಬೇಕು ಮಾಡ್ತಾಗ. ನೋಡು, ಆ ಅತ್ತೆನ ಎದುರು ಹಾಕ್ಕೊಂಡು ನಿನಗೋಸ್ಕರ ನಾನು ಇಷ್ಟೆಲ್ಲ ಮಾಡ್ತೀನಿ. ಇವಾಗ ಐ ಲವ್ ಯು ಪೈ ಲವ್ ಯು ಅಂತೀಯ, ಆಮೇಲೆ ಸಿಟ್ಟು ಬಂದಾಗ ಅಂತ ನನ್ನ ಮುಂಡೆ ಇಂಥ ನನ್ನ ಮುಂಡೆ ಅಂತ ಬೈತೀಯ, ಹಿಡ್ಕೊಂಡು ಒಯ್ತೀಯ. ಅದಕ್ಕೆ ನೀನು ನಂಗೆ ಇಷ್ಟ ಆಗಲ್ಲ. ಎಲ್ಲರೂ ಎಂಥ ಚಂದ ಹೆಂಡ್ತಿನ ಪ್ರೀತಿ ಮಾಡ್ತಾರೆ, ನೀನು ಮಾತ್ರನ ಬೈತೀಯ ನನ್ನ. ಅದು ಹಂಗೆ ಕಣೆ ಸುಶೀಲಾ, ಪ್ರೀತಿ ಜಾಸ್ತಿ ಇರತ್ತೆಗೆ ಜಗಳ ಜಾಸ್ತಿ ಇರ್ತವೆ. ನನಗೆ ನಾಟಕದ ಪ್ರೀತಿ ಗೊತ್ತಿಲ್ಲ, ಪರಿಶುದ್ಧವಾದ ಪ್ರೀತಿ ನನಗೆ ಇಷ್ಟ ಸುಶೀಲಾ. ಬೇಜಾರು ಮಾಡ್ಕೋಬೇಡ, ತಗ ಬಣ್ಣ ಶುರು ಮಾಡೋ ಹೋಗಿ. ಐ ಲವ್ ಯು ಮಮ್ಮಿ, ಐ ಆಮ್ ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಒಂಚೂರು ಜಾಗ ಬಿಡ್ತೀಯಾ? ನಾನು ಎಸ್ಕೇಪ್ ಆಗಿಬಿಡ್ತೀನಿ. ನೀನು ಹೇಳೋದಕ್ಕಿಂತ ನಮ್ಮ ಮೇಟ್ ತಣ್ಣ ಒಯ್ಕೋಬೇಕು. ನಿನಗೆ ಹೇಳೋದು ಒಂದೇ, ಕತ್ತೆ ಮುಂದೆ ಕಿನ್ನೂರಿ ಬರ್ಸೋದು ಒಂದೇ. ಹೋಗ ತಾಸ್ಗೆ.